ರಾಮು ಮತ್ತು ಟೀಕು ಬೆಳಗಿನ ಸ್ನೇಹದ ದೃಶ್ಯ. ರಾಮು ಒಂದು ಪುಟ್ಟ ಹಳ್ಳಿಯ ರೈತ. ಅವನ ಜೀವನ ಬೆಳೆಗೆ ನಿಂತ ಕೃಷಿಯ ಮಧ್ಯೆ ಸಾಗುತ್ತಿತ್ತು. ಅವನ ಪತ್ನಿ, ಮಗಳು ಮತ್ತು ಒಂದು ಪ್ರೀತಿಯ ನಾಯಿಯೊಂದಿಗೆ ಅವನು ಜೀವನ ನಡೆಸುತ್ತಿರುತ್ತಿದ್ದ. ಆ ನಾಯಿಯ ಹೆಸರು ಟೀಕು. ರಾಮುವಿನ ಬದುಕಿನಲ್ಲಿ ಒಂದು ಭಿನ್ನ ಅರ್ಥ ನೀಡಿತ್ತು. ಊರಿನ ಜನರಿಗೆ ಅದು ಕೇವಲ ಒಂದು ನಾಯಿ ಎನಿಸಬಹುದಾದರೂ ರಾಮುಗೆ ಅದು ಕುಟುಂಬದ ಸದಸ್ಯ. ಬೆಳಿಗ್ಗೆ ಒಂದೆರಡು ಬಾರಿ ಟೀಕು ಬಾರದ ದಿನಗಳಲ್ಲಿ ರಾಮುವಿಗೆ ದಿನವಿಡೀ ಏನೋ ಖಾಲಿ ಅನಿಸಿತ್ತು. ಮಧ್ಯಾಹ್ನ ಬಿಸಿಲಿನ ಹೊತ್ತಿನಲ್ಲಿ ಟೀಕು ಹೊಲಕ್ಕೆ ಬಂದು ರಾಮುವಿನ ಕಾಲಿಗೆ ತಲೆ ಅಡಗಿಸಿ ಮೃದುವಾಗಿ ಕೂಗುತ್ತಿದ್ದ. ನೀನು ನದಿಯ ತೀರದಲ್ಲಿ ನೀರು ಕುಡಿಯು, ನಾನು ನೀರೆರೆಯಲು ಬರುತ್ತೀನಿ ಅಂತ ರಾಮು ಹೆಣಗುತ್ತಿದ್ದ. ಒಂದು ದಿನ ಊರಿನಲ್ಲಿ ತೀವ್ರ ಮಳೆಯಾಗಿದೆ. ನದಿ ದಡಕ್ಕಿಂತಲೂ ಹೋಗಿ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ರಾಮು ಮನೆಗೆ ಹಿಂತಿರುಗಲಾರದೆ ಕೊಂಚಕಾಡಿನಲ್ಲಿ ಸಿಕ್ಕಿಹಾಕಿಕೊಂಡ. ದಾರಿ ಗೊತ್ತಾಗದೆ ತತ್ತರಿಸುತ್ತಿದ್ದ ರಾಮುವಿಗೆ ದೂರದಲ್ಲಿ ಟೀಕು ಗರ್ಜನೆಯೂ ಕೇಳಿಸಿತು. ಮಳೆ ಬಿರುಗಾಳಿಯೇನನ್ನೂ ತಡೆದಿಲ್ಲ. ಟೀಕು ಧುಮುಕಿ ರಾಮುವನ್ನು ಕಂಡು ತನ್ನ ದಡವನ್ನು ಅನುಸರಿಸಿ ಮನೆಗೆ ಹಿಂತಿರುಗಿಸಿದ. ಅಂದು ರಾತ್ರಿ ರಾಮು ಮಲಗಲು ಟೀಕು ಪಕ್ಕದಲ್ಲೇ ಮಲಗಿತ್ತು. ಟೀಕು ಮೋಡದೊಳಗೆ ತಲೆ ತುಳಿದು ರಾಮುವನ್ನು ಕಾದು ನಿಂತಿದ್ದ. ಅಷ್ಟು ಪ್ರೀತಿ, ನಿಷ್ಠೆ, ಭಾವನೆ ಮಾತುಗಳಿಂದ ಹೇಳಲಾಗದಂತಹದು. ವರ್ಷಗಳು ಕಳೆದವು. ರಾಮು ವೃದ್ಧನಾದ. ಕೂದಲು ಬಿಳಿಹೋಗಿದ್ದು, ಹೆಜ್ಜೆಗಳು ನಿಧಾನವಾಗಿದ್ದರೂ ಟೀಕು ಮಾತ್ರ ಇನ್ನೂ ಎಚ್ಚರ. ಯಾರನ್ನೂ ರಾಮುವಿಗೆ ಹತ್ತಿರ ಬರದಂತೆ ನೋಡಿಕೊಳ್ಳುತ್ತಿದ್ದ. ಒಂದು ದಿನ ಟೀಕು ಅಸ್ವಸ್ಥವಾಯಿತು. ವೈದ್ಯರು ಹೇಳಿದ್ದು ಹಳೆಯಾಯ್ತು. ಹೆಚ್ಚು ದಿನಗಳು ಇರುವುದಿಲ್ಲ. ರಾಮು ನಿಶ್ಶಬ್ದ. ತನ್ನ ಕೈಯಲ್ಲಿ ಟೀಕು ತಲೆ ಇಟ್ಟುಕೊಂಡು ಮಲಗಿದಾಗ ರಾಮು ಅದನ್ನು ಎಳೆಯದಂತೆ ಎದೆಗೆ ಕಟ್ಟಿಕೊಂಡ. ನೀನೇ ನನ್ನ ನಿಜವಾದ ಸ್ನೇಹಿತ ಎಂದು ಕಣ್ಣೀರಿನಿಂದ ಹೇಳಿದ.